ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಬೇಸಿಗೆಯ ತಾಪದಿಂದ ಮಾನವರು ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳು ಸಂಕಷ್ಟ ಅನುಭವಿಸುತ್ತಿವೆ. ಈ ಹಿನ್ನೆಲೆ ಮಂಗಳೂರಿನ ಪಿಲಿಕುಳ ಡಾಕ್ಟರ್ ಶಿವರಾಮ ಕಾರಂತ ನಿಸರ್ಗಧಾಮದ ಜೈವಿಕ ಉದ್ಯಾನದಲ್ಲಿ ವಿಶೇಷ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಝೂನಲ್ಲಿರುವ ಪ್ರಾಣಿಗಳ ರಕ್ಷಣೆಗೆ ಫ್ಯಾನ್, ಕೂಲರ್ ಹಾಗೂ ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಲಾಗಿದ್ದು, ಗೂಡಿನ ಮೇಲ್ಭಾಗದಲ್ಲಿ ನೀರು ಹಾಯಿಸಿ ತಂಪಾಗಿಸುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರದ ಪಿಲಿಕುಳ ಜೈವಿಕ ಉದ್ಯಾನವನದಲ್ಲಿ ಈಗಾಗಲೇ ನಮ್ಮ ಬೇಸಿಗೆ ಕಾಲದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿ ಇರುವುದರಿಂದ ಪ್ರಾಣಿಗಳನ್ನು ನಾವು ಆ ಒಂದು ಬಿಸಿಲಿನ ತಾಪಮಾನಕ್ಕೆ ಹೊಂದಿಕೊಳ್ಳಲಿಕ್ಕೆ, ಅಂದರೆ ಕಡಿಮೆ ಮಾಡಲಿಕ್ಕೆ ಭಾಳಷ್ಟು ಮುಂಜಾಗ್ರತಾ ಕ್ರಮಗಳನ್ನು ನಾವು ಈಗಾಗಲೇ ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಭಾಳ ಮುಖ್ಯವಾಗಿ ಅವುಗಳಿಗೆ ಅಗತ್ಯವಿದ್ದಷ್ಟು ನೀರುಗಳನ್ನು ಪೂರೈಕೆ ಮಾಡುವಂಥ ಕ್ರಮವನ್ನು ಕೂಡ ನಾವು ತಗೊಂಡಿದ್ದೇವೆ. ಪ್ರಾಣಿಗಳ ಒಂದು ಎನ್ಕ್ಲೋಜರ್ಸ್ನಲ್ಲಿ ನೀರನ್ನು ಸಿಂಪಡಣೆ ಮಾಡುವ ಮುಖಾಂತರ ತಾಪವನ್ನು ತಗ್ಗಿಸುವಂತಹ ಒಂದು ಕ್ರಮವನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಹಾಗೆ ಕೆಲವೊಂದು ಎನ್ಕ್ಲೋಜರ್ಸ್ಗಳಿಗೆ ಹೈ ಸ್ಪೀಡ್ ಫ್ಯಾನ್ಗಳನ್ನು ಅಳವಡಿಸುವ ಮುಖಾಂತರ ನಮ್ಮ ಒಂದು ಬಿಸಿಲಿನ ತಾಪಮಾನವನ್ನು ದಿಂದ ರಕ್ಷಿಸಿಕೊಳ್ಳಲಿಕ್ಕೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಸದಾಕಾಲ ಈವನ್ ಡಯಟಲ್ಲಿ ಸಹ ಅಷ್ಟೇ ಹೆಚ್ಚು ಹಸಿ ಹುಲ್ಲು ಪ್ರೊವೈಡ್ ಮಾಡ್ತಾ ಇದ್ದೇವೆ. ಡಿಹೈಡ್ರೇಷನ್ ಸಾಲ್ಟ್ಸ್ ಏನಿದೆ, ORS ಅದನ್ನೆಲ್ಲ ಅದರ ಡಯಟಲ್ಲಿ ಇನ್ಕ್ಲೂಡೆಡ್ ಇದೆ. ಸೊ ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ನಾವು ಅದರ ಆರೋಗ್ಯ ಇದು ಮಾಡಲಿಕ್ಕೆ, ಬೇಸಿಗೆ ತಾಪಮಾನ ಹೆಚ್ಚಿರೋದ್ರಿಂದ ನಮ್ಮಿಂದ ಏನು ಮಾಡಲಿಕ್ಕಾಗ್ತದೆ ಮುಂಜಾಗ್ರತಾ ಕ್ರಮವಾಗಿ ಕ್ರಮಗಳನ್ನ ಕೈಗೊಂಡಿದ್ದೇವೆ. ಬೇಸಿಗೆಯಲ್ಲಿ ಪ್ರಾಣಿಗಳ ಆರೋಗ್ಯ ಕಾಪಾಡಲು ನಿರಂತರ ನಿಗಾ ವಹಿಸಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಏನಾದರೂ ಈ ಒಂದು ಬಿಸಿಲಿನ ತಾಪಮಾನದಿಂದ ಪ್ರಾಣಿಗಳಿಗೆ ಏನಾದರೂ ತೊಂದರೆ ಆದರೆ ಅದಕ್ಕೆ ಬೇಕಾದಂಥ ಚಿಕಿತ್ಸೆ ಕೊಡುವಂಥ ನಮ್ಮಲ್ಲಿ ಆಸ್ಪತ್ರೆಯಲ್ಲಿ ಬೇಕಾದಂಥ ಔಷಧಿಗಳನ್ನು ಕೂಡ ನಾವು ಈಗಾಗಲೇ ಸರಬರಾಜು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ಪಶುವೈದ್ಯರು ಅದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ವೇಳೆ ಮಂಗಳೂರು ಪೊಲೀಸ್ ಶ್ವಾನದಳದಲ್ಲಿಯೂ ಬೇಸಿಗೆಯ ತಾಪದಿಂದ ರಕ್ಷಿಸಲು ಫ್ಯಾನ್ ಹಾಗೂ ಕೂಲರ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಶ್ವಾನಗಳ ವಾಕಿಂಗ್ ಸಮಯವನ್ನು ಬದಲಿಸಿ ಕಡಿಮೆ ಬಿಸಿಲಿರುವ ವೇಳೆಯಲ್ಲಿ ಕರೆದುಕೊಂಡು ಹೋಗಲಾಗುತ್ತಿದೆ. ಆಹಾರದಲ್ಲೂ ಬದಲಾವಣೆ ಮಾಡಿ ಅವುಗಳ ಆರೋಗ್ಯ ಕಾಪಾಡುವ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಬೇಸಿಗೆಯ ತೀವ್ರತೆಯ ನಡುವೆ ಪ್ರಾಣಿ ಪಕ್ಷಿಗಳ ಆರೈಕೆಗೆ ಕೈಗೊಂಡಿರುವ ಈ ಕ್ರಮಗಳು ಎಲ್ಲರ ಗಮನ ಸೆಳೆಯುತ್ತಿವೆ.